ಹಾಯ್ ಫ್ರೆಂಡ್ಸ್, ನಾನು ಇವಾಗ ಹೇಳ್ತಿರೋದು ಬ್ಲೂ ಸ್ಟಾರ್ ಎ ಸಿ ಬಗ್ಗೆ. ಬ್ಲೂ ಸ್ಟಾರ್ ಎ ಸಿ ಸೆಲ್ ಒನ್ ಆಫ್ ದಿ ಟಾಪ್ ಬ್ರ್ಯಾಂಡ್ ಎ ಸಿಸ್. ಇದು ಕಮರ್ಷಿಯಲ್ ಪರ್ಪಸ್ಸು ಪ್ಲಸ್ ಹೌಸ್ ಪರ್ಪಸ್ಸು ಎಲ್ಲ ಎರಡೂರಲ್ಲಿ ಯೂಸ್ ಮಾಡ್ತಾರೆ. ಬ್ಲೂ ಸ್ಟಾರ್ ಎ ಸಿದು ಇನ್ನೊಂದು ಏನಂದರೆ ಇಂಡಿಯನ್ ಬ್ರ್ಯಾಂಡ್ ಆಗಿರೋದ್ರಿಂದ ಇಲ್ಲೇ ಮುಂಬೈ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಪ್ಲಸ್ ಒಳ್ಳೆ ಕ್ವಾಲಿಟಿ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಸಿಗುತ್ತೆ. ಪ್ಲಸ್ ಇದು ಬಂದು ಮೊದಲೇನು ಬರ್ತಾಯಿತ್ತು, ನಾನ್ ಇನ್ವರ್ಟರ್ ಎ ಸಿ ಸಿಗ್ತಾಯಿತ್ತು. ನಾಯ್ಸ್ ಜಾಸ್ತಿ ಇತ್ತು, ಪವರ್ ಜಾಸ್ತಿ ತಾಂತ ಇತ್ತು, ಡ್ಯೂರಬಿಲಿಟಿ ಕಡಿಮೆ ಇತ್ತು. ಬಟ್ ಇವಾಗ ಬರೋ ಇನ್ವರ್ಟರ್ ಎ ಸಿಸ್ ಎಲ್ಲ ಏನಿದೆಲ್ಲ ಪವರ್ ತುಂಬ ಕಡಿಮೆ ತೊಗೊಳುತ್ತೆ, ನಾಯ್ಸ್ ಲೆವೆಲ್ ತುಂಬ ಕಡಿಮೆ ಇರುತ್ತೆ, ಕೂಲಿಂಗ್ ಎಫಿಷಿಯನ್ಸಿ ಏರ್ ಫ್ಲೋ ಜಾಸ್ತಿ ಇರುತ್ತೆ. ಇದ್ರ ವಾರಂಟಿ ವೈಸ್ ಹೋದ್ರಿಗಿನ ಟೋಟಲ್ ಯೂನಿಟ್ ಏನಿದೆಲ್ಲ ಇಂಡೋರು ಔಟ್ಡೋರು ಎಲ್ಲದಕ್ಕೂ 1 ವರ್ಷ ಇರುತ್ತೆ. 1 ವರ್ಷ ಒಳಗಡೆ ಏನಾದರೂ ಪ್ರಾಬ್ಲಮ್ ಆಗಲಿ, ಸ್ಪೇರ್ ಪಾರ್ಟ್ಸ್ ಆಗಲಿ, ಗ್ಯಾಸ್ ಫಿಲ್ಲಿಂಗ್ ಆಗಲಿ, ಏನಾಗಲಿ ಫ್ರೀ ಇರುತ್ತೆ. ಆಫ್ಟ್ರ್ 1 ಇಯರ್ ಚಾರ್ಜಸ್ ಆಗುತ್ತೆ. ಯಾಕಂದರೆ ಕಂಪ್ರೆಸರಿಗೆ ಮಾತ್ರ 10 ವರ್ಷ ವಾರಂಟಿ ಕೊಟ್ಟಿರ್ತಾನೆ. ಆಫ್ಟ್ರ್ 1 ಇಯರ್ ನಿಮಗೆ ಗ್ಯಾಸ್ ಏನಾದರೂ ಲೀಕೇಜ್ ಆದರೂ ಕೂಡ ಗ್ಯಾಸ್ ಫಿಲ್ಲಿಂಗ್ ಚಾರ್ಜಸ್ ಕೂಡ ಆಗುತ್ತೆ ನಿಮಗೆ. ಕೆಲವೊಂದು ಮಾಡಲ್ಸ್ಗೆ ಕಾಂಪ್ರೆಸರ್ ವಾರಂಟಿ 2 ಇಯರ್ಸ್ ಇದೆ, ಅಡಿಷ್ನಲ್ ಎಕ್ಸ್ಟ್ರಾ 2 ಇಯರ್ಸ್ ವಾರಂಟಿ. ಕೆಲವೊಂದು ಮಾಡಲ್ಸ್ಗೆ 5 ಇಯರ್ಸ್ ಇದೆ ಕಾಂಪ್ರೆಸಿವ್ ವಾರಂಟಿ, ಟೋಟಲ್ ಯೂನಿಟ್ ವಾರಂಟಿ. ಇವಾಗ ನೀವು ನೋಡ್ತಿರೋ ಮಾಡೆಲ್ ಬಂದು 1.5 5 ಸ್ಟಾರ್ ರೇಟಿಂಗ್ ಮಾಡೆಲ್. ಇದು ಡಿಪೆಂಡ್ಸ್ ಅಪನ್ ರೂಮ್ ಸೈಜ್ ಮೇಲೆ ನೋಡಿ ಕೊಡ್ತಾರೆ ಎ ಸಿಗಳು. ಇವಾಗ 10x10 ರೂಮ್ ಇದ್ದರೆ, ಚಿಕ್ಕ ಬೆಡ್ರೂಮ್ ಇದ್ರಿಗಿನ 1 ಟನ್. 10x10ಗಿಂತ ಜಾಸ್ತಿ ಹಾಲ್ಗಿನ ಹಾಕೋಂಗಿದ್ರೆ 15x15 ಕವರ್ ಮಾಡೋದ್ರಿಗಿನ 1.5 ಹಾಕ್ಬೋದು. ರೂಮ್ ಕೂಲಿಂಗ್ ಆಗುತ್ತೆ. ಸ್ಟಾರ್ ರೇಟಿಂಗ್ದು ಬಂದು ನೀವು ಜಾಸ್ತಿ ಯೂಸರ್ಸ್ ಇದ್ರಿಗಿನ 6 ಮಂತ್ಸ್ಗಿಂತ ಜಾಸ್ತಿ, 8 ಮಂತ್ಸ್ 9 ಮಂತ್ಸ್ ಕಂಟಿನ್ಯೂ ಯೂಸ್ ಮಾಡೋ, 6 ಅವರ್ಸ್ಗಿಂತ ಜಾಸ್ತಿ ಯೂಸ್ ಮಾಡೋಂಗಿದ್ರೆ ಬೆಟರ್ ಗೋ ಫಾರ್ 5 ಸ್ಟಾರ್ ರೇಟಿಂಗ್. ಇಲ್ಲ ಜಾಸ್ತಿ ಬರೀ ಬಿಸಿಲು ಕಾಲ 3 ಮಂತ್ಸ್ 6 ಮಂತ್ಸ್ ಮಾತ್ರ, 6 ಅವರ್ಸ್ 4 ಅವರ್ಸ್ ಮಾತ್ರ ಯೂಸ್ ಮಾಡ್ತಂದ್ರೆ ಬೆಟರ್ 3 ಸ್ಟಾರ್ ರೇಟಿಂಗ್ ಹೋಗ್ಬೋದು. ಬ್ಲೂ ಸ್ಟಾರು ಬೈ ಮಾಡೋಕ್ಕೆ ಕೆಲವೊಂದು ಬೆನಿಫಿಟ್ಸ್ ಪಾಯಿಂಟ್ಸ್ ಟೆಕ್ನಾಲಜಿ ಬಗ್ಗೆ ಹೇಳ್ತೀನಿ. ಬ್ಲೂಫಿನ್ ಕಾಪರ್ ಟೆಕ್ನಾಲಜಿ ಅಂತೇಳಿ ಯೂಸ್ ಮಾಡ್ತಾರೆ. ಈ ಬ್ಲೂಫಿನ್ ಕಾಪರ್ ಟೆಕ್ನಾಲಜಿ ಇದು ಬ್ಲೂ ಸ್ಟಾರಲ್ಲಿ ಬರುತ್ತೆ. ಇದರಿಂದ ಏನಂದ್ರೆ ಈಗ ಏನಾದರೂ ಮಳೆಗೆ ವೆಟ್ ಆಗಲಿ ಏನಾದರೂ ಬೇಗ ರಸ್ಟ್ ಇಡೋ ಚಾನ್ಸ್ ಇರೋದಿಲ್ಲ. ಇದು ಡ್ಯೂರಬಿಲಿಟಿ ಜಾಸ್ತಿ ಇರುತ್ತೆ ಬ್ಲೂಫಿನ್ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ. ಪ್ಲಸ್ ನಿಮಗೆ ಡಸ್ಟ್ ಪೊಲ್ಯೂಷನಿಂದ ಬೇಗ ಡ್ಯೂರಬಿಲಿಟಿ ಹೋಗ್ಬಿಡುತ್ತೆ. ಬಟ್ ಬ್ಲೂಫಿನ್ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ಡ್ಯೂರಬಿಲಿಟಿ ಜಾಸ್ತಿ ಇರುತ್ತೆ, ಪ್ಲಸ್ ಡಸ್ಟ್ ಇಡೋ ಚಾನ್ಸಸ್ ತುಂಬ ಕಡಿಮೆ. ಇದು ಓನ್ಲಿ ಫಾರ್ ಬ್ಲೂ ಸ್ಟಾರಲ್ಲಿ ಯೂಸ್ ಮಾಡ್ತಾರೆ. ಪ್ಲಸ್ ಅದಲ್ಲದೆ ಇನ್ನೊಂದು 52 ಹೀಟ್ ಇದ್ರೂ ಕೂಡ ನಿಮಗೆ ಇವನ್ ರನ್ ಆಗುತ್ತೆ ಎ ಸಿ. ಹೇಗಂದರೆ ಹೊರಗಡೆ ತುಂಬ ಹೀಟ್ ಟೆಂಪ್ರೇಚರ್ ಇರುತ್ತೆ, ಪ್ಲಸ್ ಔಟ್ಡೋರ್ ರನ್ ಆಗ್ತಾ ಹೀಟ್ ಜಾಸ್ತಿ ಆಗುತ್ತೆ. ಅದರಿಂದ ಒಂದೊಂದು ಎ ಸಿ ಸ್ಟಾಪ್ ಆಗಿಬಿಡುತ್ತೆ. ಪ್ಲಸ್ ಬ್ಲೂ ಸ್ಟಾರ್ ಎ ಸಿ ಕಂಪ್ನಿಯಿಂದ ಏನು ಕೊಟ್ಟಿದ್ದಾನೆ ಮೆನ್ಷನ್, 52 ಹೀಟ್ ಇದ್ರೂ ಕೂಡ ರನ್ ಆಗುತ್ತೆ ಅಂತ ಕೊಟ್ಟಿದ್ದಾನೆ ಔಟ್ಡೋರ್ ಯೂನಿಟ್. ಪ್ಲಸ್ ಅದಲ್ಲ ಇದರಲ್ಲಿ ನಿಮಗೆ ಸೆಲ್ಫ್ ಕ್ಲೀನಿಂಗ್ ಆಪ್ಷನ್ಸ್ ಕೊಟ್ಟಿದ್ದಾನೆ. ಸೆಲ್ಫ್ ಕ್ಲೀನಿಂಗ್ ಏನಂದ್ರೆ ಈಗ ನಾರ್ಮಲಾಗಿ 1 ಇಯರ್ ಆದಮೇಲೆ ಆಟೋಮೆಟಿಕ್ ಕೂಲಿಂಗ್ ಕಡಿಮೆ ಆಗಿದ ತಕ್ಷಣ ಫಿಲ್ಟರ್ ಚೇಂಜಸ್ ಮಾಡಬೇಕಾಗುತ್ತೆ. ಔಟ್ಡೋರ್ ಆಗಲಿ ಇಂಡೋರ್ ಆಗಲಿ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಬಟ್ ಎ ಸಿ ಬ್ಲೂ ಸ್ಟಾರ್ ಎ ಸಿಯಲ್ಲಿ ಆಟೋ ಕ್ಲೀನಿಂಗ್ ಸೆಲ್ಫ್ ಕ್ಲೀನಿಂಗ್ ಕೊಟ್ಟಿದ್ದಾನೆ. ಅಂದರೆ ಡಸ್ಟ್ ಗಿಸ್ಟ್ ಏನಾದರೂ ಅದು ಆಟೋ ಕ್ಲೀನಿಂಗ್ ಫಂಕ್ಷನ್ ಕೊಟ್ಟಿದ್ದಾನೆ. ಪ್ಲಸ್ ಅದಲ್ಲದೆ ಇದರಲ್ಲಿ ಐ ಫೀಲ್ ಅಂತೇಳಿ ಒಂದು ಆಪ್ಷನ್ಸ್ ಕೊಟ್ಟಿದ್ದಾನೆ. ರಿಮೋಟಲ್ಲಿ ಐ ಫೀಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಎಲ್ಲಿ ಇರ್ತೀವಿ ಜಾಸ್ತಿ ಜನ ಅಲ್ಲಿ ಅದು ಆಟೋಮೆಟಿಕ್ ಸೆನ್ಸ್ ತಗೊಂಡು ಕೂಲಿಂಗ್ ಅಡ್ಜಸ್ಟ್ ಆಗಿ ಹೆಚ್ಚು ಕೂಲಿಂಗ್ ಕೊಡೋ ಥರ ಅದೊಂದು ಆಪ್ಷನ್ಸ್ ಕೊಟ್ಟಿದ್ದಾನೆ. ಪ್ಲಸ್ R32 ಎಕೋ ಫ್ರೆಂಡ್ಲಿ ಗ್ಯಾಸ್ ಯೂಸ್ ಮಾಡ್ತಿದ್ದಾರೆ. R32 ಎಕೋ ಫ್ರೆಂಡ್ಲಿ ಇವಾಗ ಲೇಟೆಸ್ಟ್ ಗ್ಯಾಸ್ ಇದು. ಏನಾದರೂ ಗ್ಯಾಸ್ ಲೀಕೇಜ್ ಆದರೆ ಓಜನ್ ಎಫೆಕ್ಟ್ ಏನಿರೋದಿಲ್ಲ. 100% ಕಾಪರ್ ಬರುತ್ತೆ. ಪ್ಲಸ್ ನಿಮಗೆ ಸ್ಲೀಪ್ ಮೋಡ್ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾನೆ. ನಾವು ಸ್ಲೀಪ್ ಮೋಡ್ ಆಪ್ಷನ್ ಸೆಲೆಕ್ಟ್ ಮಾಡಿದ ತಕ್ಷಣ ಆಟೋಮೆಟಿಕ್ ರೂಮ್ ಟೆಂಪ್ರೇಚರ್ ಸೆನ್ಸ್ ತಗೊಂಡು ಕೂಲಿಂಗ್ ಅಡ್ಜಸ್ಟ್ ಆಗುತ್ತೆ. ಅದಲ್ಲದೆ 100 to 290 ವ್ಯಾಟ್ಸ್ವರೆಗೂ ಇನ್ಬಿಲ್ಟ್ ಸ್ಟೆಬಿಲೈಸರ್ ಕಾಯಿಲ್ ಕೊಟ್ಟಿದ್ದಾನೆ. ಫ್ಲಕ್ಚುಯೇಷನ್ ಏನಾದರೂ ಕೂಡ ಕಂಟ್ರೋಲ್ ಮಾಡುತ್ತೆ ಇದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಏನಂತಾರೆ ಕಮೆಂಟ್ ಮಾಡಿ.